ಬೆಳಗಾವಿ ಗ್ರಾಮೀಣ ಕ್ಷೇತ್ರವೇ ನನ್ನ ರಾಜಕೀಯ ಜನ್ಮ ಹಾಗೂ ಕರ್ಮಭೂಮಿ. ಬರ್ತ್ಡೇ ಬಾಯ್ ಸಂಜಯ್ ಪಾಟೀಲ್. ಹೌದು, ಬೆಳಗಾವಿ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಸಂಜಯ ಪಾಟೀಲ್ ರವರ 53ನೇ ಹುಟ್ಟುಹಬ್ಬದ ನಿಮಿತ್ತ ನಿನ್ನೆ ಬೆಳಗಾವಿ ನಗರದ ಹಿಂಡವಾಡಿಯ ಶ್ರೀ ಗೊಮ್ಮಟೇಶ್ವರ ಶಿಕ್ಷಣ ವಿದ್ಯಾಸಂಸ್ಥೆಯ ಆವರಣದಲ್ಲಿ ನಿನ್ನೆ ಅಭಿಮಾನಿಗಳ ಸಭೆ ಏರ್ಪಡಿಸಲಾಗಿತ್ತು. ಅಂದಾಜು 30,000ಕ್ಕೂ ಹೆಚ್ಚು ಜನ ಸೇರಿದ್ದ ಈ ಸಮಾವೇಶದಲ್ಲಿ ಸಂಜಯ ಪಾಟೀಲ್ ಅಭಿಮಾನಿಗಳಿಂದ ಸಾಕಷ್ಟು ವ್ಯವಸ್ಥಿತವಾಗಿ ಏರ್ಪಡಿಸಲಾಗಿತ್ತು. ಮೊದಲಿಗೆ ಅನಾಥ ಮಕ್ಕಳಿಗೆ ಕಿಟ್ಗಳನ್ನು ವಿತರಣೆ ಮಾಡುವ ಮೂಲಕ ಉದ್ಘಾಟನೆಗೊಂಡ ಈ ಕಾರ್ಯಕ್ರಮಕ್ಕೆ ನರೇಂದ್ರ ಮೋದಿ ರಾಜಕೀಯ ಜೀವನದ ಪ್ರವಾಸ 20 ವರ್ಷ ಮನೆ 20 ಮಿನಿಟ ಜನ ರಜಾ ಗಿತ್ಲಿ ನಾಯಿ ಸುಟ್ಟಿ ಘೇತ್ಲಿ ನಾಯಿ ಫಕ್ತ ಆಪಲ್ಯಾ ದೇಶಾಸಾಠಿ ಕಾಮ ಕರಣಾರ ಪಂತಪ್ರಧಾನ ನರೇಂದ್ರ ಮೋದಿ 500 ವರ್ಷ ಝಾಲಿ ಹೋ 500 ವರ್ಷ 3.5 लाख लोकांनी प्राण दिलं या बद्दल जेवण ज्याने जेवले त्याने आपलं घ्यायचं आणि 80 जाऊन टाकायची शान. आणि एवढंच लक्षात ठेवायचं, बीजेपी कमळ नरेंद्र मोदी हिंदुत्व, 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 बीजेपी कमळ नरेंद्र मोदी हिंदुत्व. धन्यवाद श्री संजय पाटील अवर उद्धव. ಸಾಕಷ್ಟು ರೀತಿ ಅವರ ಅಭಿಮಾನಿಗಳು ಮತ್ತೆ ಸಾಕಷ್ಟು ರೀತಿ ಸೇರಿದರೆ ಅವರ ಹುಟ್ಟುಹಬ್ಬಾಚರಣೆ ಮಾಡಲಿಕ್ಕೆ ಸ್ವತಃ ಬರ್ತ್ಡೇ ಬಾಯ್ ಆಗಿರ್ತಕ್ಕಂತ ಶ್ರೀ ಸಂಜಯ್ ಪಾಟೀಲ್ ಅವರು ಸಿಕ್ಕಿದ್ರೆ ಸರ್, ತಮಗೆ ಪ್ರಥಮವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಹೇಳಿ ಸರ್, ಈ ಒಂದು ಹುಟ್ಟುಹಬ್ಬದ ವಿಶೇಷತೆ ಏನು ಸರ್? ಏನಿಲ್ಲ, ಹುಟ್ಟುಹಬ್ಬ ಇದೊಂದು ಕಾರಣ. ಬಹಳ ನೇರವಾಗಿ ಹೇಳ್ತೀನಿ, ಇದು ರಾಜಕೀಯ ಚುನಾವಣೆ ತಯಾರಿ. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ಸುವಂತ ಜವಾಬ್ದಾರಿ ಜಿಲ್ಲಾಧ್ಯಕ್ಷನಾಗಿ ನನಗೂ ಕೂಡ ಅಷ್ಟೇ ಇದೆ. ನರೇಂದ್ರ ಮೋದಿ ಜಿ ಅವರಿಗೆ ಇಡೀ ಜಗತ್ತು ನಡೆಸ್ತಾ ಇದೆ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇಡೀ ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಳ್ಳೆ ಕೆಲಸ ಮಾಡ್ತಾ ಇದೆ. ಮತ್ತೊಮ್ಮೆ ಕರ್ನಾಟಕದಲ್ಲಿ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗಬೇಕಂದ್ರೆ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆ ಗಡಿ ಜಿಲ್ಲೆ ದೊಡ್ಡ ಜಿಲ್ಲೆ ಆಗಿರುವಂತಹ ಶಾಸನ ಮ್ಯಾಕ್ಸಿಮಮ್ ಬಿಜೆಪಿ ಆಗಬೇಕು. ಅದಕ್ಕೆ ಪ್ರತಿಯೊಂದು ಕ್ಷೇತ್ರ ಮಹತ್ವದ, ಅದೇ ಒಂದು ಸಂದೇಶ ಹೋಗ್ಬೇಕ, ಒಂದು ಒಳ್ಳೆ ಕೆಲಸ ಮಾಡೋಣ, ಕಾರ್ಯಕರ್ತರು ಕೊಡ್ಕೊಳ್ಳೋಣ ಅಂತ ಹುಟ್ಟಾಪದ ನೂರು ಇಲ್ಲ ಕಾರ್ಯಕರ್ತರಿಗೆ ಒಂದ್ ಕಡೆ ವಿಶೇಷ. ಸರ್, ಈಗ ತಾವು ಬೆಳಗಾವಿ ಜಿಲ್ಲಾಧ್ಯಕ್ಷರು, ಸಾಕಷ್ಟು ಮುಂಬರ್ತಕ್ಕಂಥ ಸಾಕಷ್ಟು ಜವಾಬ್ದಾರಿ ಇದೆ, ಕರ್ತವ್ಯ ಇದೆ, ತಿಳಿಸಬೇಕಾದಂತ ಸಾಕಷ್ಟು ಎಲ್ಲಾ ಕ್ಷೇತ್ರಗಳಿಂದ ಬಂದಿದೆ. ವಿಶೇಷವಾಗಿ ಇದು ಒಂದು ರೀತಿ ಮುಂದೆ ಮುಂಬರ್ತಕ್ಕಂಥ ಚುನಾವಣೆಯ ಪೂರ್ವ ಸಿದ್ಧತೆ ಸಭೆ ಅಂತಕ್ಕಂಥದ್ದೇ ಇದೆ. ಚುನಾವಣೆ ಚುನಾವಣೆನೇ ತಯಾರಿದೆ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಕೆಲಸಕ್ಕೆ ಏನೇನು ಮಾಡಬೇಕು ಪ್ರಾರಂಭ ಬಡಿತಾ ಇದೆ. ಇದು ಚುನಾವಣೆ ಮುಗಿಮಟ್ಟ ಇದೇ ತರ ಕಾರ್ಯಕರ್ತರಲ್ಲಿ ಹುಟ್ಟುಹಬ್ಬಕ್ಕೆ ಪಕ್ಷದ ಸಂಘಟನೆಯಿಂದ ಜವಾಬ್ದಾರಿ ಏನು ಕೊಟ್ಟಿದ್ದಾರೆ ಅದನ್ನು ನೇರವಾಗಿ ಜನರ ಮಟ್ಟ ತಲುಪಿಸುವಂತ ಸರ್ಕಾರದ ಸ್ಕೀಮ್ಗಳು ಇರ್ಬೋದು, ಅದು ತಲುಪಿಸಿ ಜನರ ವಿಶ್ವಾಸ ಏನು ನಮಗೆ ನರೇಂದ್ರ ಮೋದಿ ಅವರು ಗೆಲ್ಲಿದ್ದಾರೆ ಅದನ್ನ ಮತ್ತೆ ಮಜಬೂತ್ ಮಾಡುವಂತ ಕೆಲಸ ನಮ್ಮ 2013ರಲ್ಲಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಖಾನಾಪುರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಕೊಟ್ಟಿದ್ದೀವಿ. ಬೆಳಗಾವಿ ಗ್ರಾಮೀಣದಲ್ಲಿ ಇಲ್ಲೇ ಸ್ಪರ್ಧೆ ಮಾಡ್ತೀವಿ, ಅದು ಮತ್ತು ಪಾರ್ಟಿ ಅವರು ಏನು ತೀರ್ಮಾನ ಮಾಡ್ತೀವಿ ಅದಕ್ಕೆ ಬದ್ದಿರ್ತೀವಿ. ನಾವು ಬಿಜೆಪಿ ಸಿಪಾಯಿ ಇಷ್ಟೇ ಬಂದ್ವಿ. ನಿಮ್ಮ ರಾಜಕೀಯ ಕರ್ಮಭೂಮಿ ಬೆಳಗಾವಿ ಗ್ರಾಮೀಣ? ಬೆಳಗಾವಿ, ಬೆಳಗಾವಿಯಲ್ಲಿ ಇದ್ದೀನಿ. ನಾ ಪಕ್ಷದ ಆದೇಶದ ಪಾಲನೆ ಮಾಡುವಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಒಟ್ಟಾರೆ ಇದು ನಿಮ್ಮ ಅಭಿಮಾನಿಗಳಿಗೆ ಸಾಕಷ್ಟು ನಿಮ್ಮ ಬಂಧುಗಳಿಗೆ ಒಂದು ಸಭೆ ಮೂಲಕ ಏನ್ ನಡೆಯುತ್ತೆ ಬಯಸ್ತೀನಿ. ರಾಜ್ಯ ವಕ್ತಾರ ಡಾಕ್ಟರ್ ಜಿರಲಿ, ರಾಜ್ಯಸಭೆ ಸದಸ್ಯ ಈರಣ್ಣ ಕಡಾಡಿ, ಸಚಿವ ಗೋವಿಂದ ಕಾರಜೋಳ, ಶ್ರೀಮತಿ ಶಶಿಕಲಾ ಜೊಲ್ಲೆ, ಮಹಾಂತೇಶ ಕವಟಗಿ ಮಠ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರು, ಅಭಯ್ ಪಾಟೀಲ್, ಅನಿಲ್ ಬೆನಕೆ, ದುರ್ಯೋಧನ ಐಹೊಳೆ, ಮಾಜಿ ಶಾಸಕ ಅರವಿಂದ ಪಾಟೀಲ್, ವಿಠಲ್ ಹಲಗೇಕರ್, ರತ್ನಾನಂದ ಮಾವನಿ, ಬಿಜೆಪಿ ಮಾಧ್ಯಮ ವಕ್ತಾರ ಎಫ್ಎಸ್ ಸಿದ್ದನಗೌಡರು ಸೇರಿದಂತೆ ಹಲವಾರು ಪದಾಧಿಕಾರಿಗಳು, ಅಭಿಮಾನಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನವ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜರವರೊಂದಿಗೆ ಮಾತನಾಡಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ನನ್ನ ರಾಜಕೀಯ ಜನ್ಮ ಕರ್ಮಕ್ಷೇತ್ರ ಎಂದಿದ್ದಾರೆ. ಬ್ಯೂರೋ ರಿಪೋರ್ಟ್, ಶ್ರೀ ಬಸವರಾಜು, ರಾಜ್ಯ ವಿಶೇಷ ಪ್ರತಿನಿಧಿ, ಬಿವಿ ನ್ಯೂಸ್, ಬೆಳಗಾವಿ. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.